ಭವತಿ ಭಿಕ್ಷಾಂ ದೇಹಿ. ಯಾರಿದ್ದೀರ ತಾಯಿ ಒಳಗಡೆ? ಭಿಕ್ಷೆ ಬೇಡೋದಕ್ಕೆ ಒತ್ತು ಗೊತ್ತಿಲ್ಲವೇ? ಯೂಸ್ಲೆಸ್ ಫೆಲೋಸ್. ಟೈಮ್ ಸೆನ್ಸ್ ಇಲ್ಲದ ಯೂಸ್ಲೆಸ್ ಫೆಲೋಸ್. ನನಗೆ ಬೇಕಾಗಿರುವುದು ಹಣವಲ್ಲ, ನನ್ನ ಹಸಿವು ಹೊಟ್ಟೆಗಲ್ಲ. ಹಾಗಾದರೆ ನಮ್ಮ ಮನೆಯ ಮುಂದೆ ನಿಂತು ಭಿಕ್ಷೆ ಬೇಡುವ ಕಾರಣ? ಈ ಸುರ ಸುಂದರಿಯ ಶೃಂಗಾರ ಬಿಂದುಗಳಿಗೆ ಮನಸೋತು ಬಂದಿರುವೆ ಕಾಮದಾಟವಾಡವು. ಕಾಮುಕ, ಬಾಯಿಗೆ ಬಂದನಂತೆ ಮಾತನಾಡಕ್ಕೆ ನಾಚಿಕೆ ಆಗೋದಿಲ್ಲವಾ ಈ ನಿನ್ನ ಆಳು ಜನ್ಮಕ್ಕೆ? ತೊಲಗು ಆಚೆ ಇಲ್ಲಿಂದ. ದೀಪ, ನಾನೊಬ್ಬ ಕಾಮುಕ. ಇದೇ ನನ್ನ ದಿನನಿತ್ಯದ ಕಾಯಕ. ಅರಿಯದ ಮಬ್ಬಿನಲ್ಲಿ ಚಿಮ್ಮುತ್ತಿರುವ ನನ್ನ ಕಾಮದ ಕಾರಂಜಿಯನ್ನು ಸಂತೃಪ್ತಿಗೊಳಿಸಿದರೆ ಸರಿ. ಇಲ್ಲವಾದರೆ ಬಲಾತ್ಕಾರವೇ ಮುಂದಿನ. ಮೂಳೆ ಇಲ್ಲ ನಾಲಿಗೆ ಇದೆ ಎಂದು ಬಾಯಿಗೆ ಬಂದಂತೆ ಮಾತನಾಡ್ಬೇಡ. ನೋಡು, ಇನ್ನೊಂದು ಹೆಜ್ಜೆ ಮುಂದಿಟ್ಟಿದ್ದೆ ಆದರೆ ನಿನಗೆ ಕಾಲಿದೆ ಕಪಾಳ ಮೋಕ್ಷ. ಕೇವಲ ಕ್ಷಣಿಕ ಸುಖಕ್ಕಾಗಿ ಈ ಹೆಣ್ಣಿನ ಭವಿಷ್ಯದ ಮೇಲೆ ಬರೆ ಹೇಳಲು ಹೊರಟಿರುವಲ್ಲ, ನಾಚಿಕೆ ಆಗಬೇಕು ಈ ನಿನ್ನ ಏಸಿ ಜನ್ಮಕ್ಕೆ. ನಾಚಿಕೆ? ದೀಪ, ನಿನ್ನ ಶೀಲದ ಎಡೆ ಮೇಲೆ ಶೆಡ್ ಹೊಡೆದು ನಿನ್ನ ಜಂಬದಂಬಾರಿಯ ಮೇಲೆ ತರವಲ್ಲ ತಂಬೂರಿ ಬಾರಿಸುವ ಈ ಶುಭ ವ್ಯಕ್ತಿಗೆ ಎಚ್ಚರಿಕೆ ತೋರಿದ ಬಾಲೆ. ವೆಚ್ಚ ಮಾಡದಿರೋ ಸಮಯದ ವೇಳೆ ಬಳಸದಿರೋ ಮೀರಿದ ಮಾತಿನಲ್ಲಿ ನನ್ನ ಮೈ ಏನಾದ್ರೂ ಮುಟ್ಟಲು ಬಂದಿದ್ದೆ ಆದರೆ ನಾನು ಭದ್ರಕಾಳಿ ಆಗಿ ನಿನ್ನ ರುಂಡವನ್ನು ಚೆಂಡಾಡಬೇಕಾಗುತ್ತದೆ. ಎಚ್ಚರವಾಗಿರು. ಏನೋ ವಿಕ್ಕಿ, ನೀನ್ ಕರೆದಾಕ್ಷಣ ಬರೋದಕ್ಕೆ, ನಿನ್ ತೋಳತೆಕೆಯಲ್ಲಿ ಇರೋದಕ್ಕೆ ನನ್ನನ್ನೇನು ಸೆರೆಗಾಸುವ ಎಣ್ಣೆಯನ್ನು ತಿಳಿದಿರುವೆಯಾ? ನೋಡು, ಈ ಹೆಣ್ಣು ಸತ್ಯವಂತನ ಕೈತುತ್ತು ಬೆಳೆದ ತಿಂದು ಬೆಳೆದ ಹೆಣ್ಣು, ಅಂದರೆ ರಾಜನ ತಂಗಿಯಾಗಿ ಬೆಳೆದ ಹೆಣ್ಣು. ನೋಡು, ನೀನೇನಾದರೂ ಒಮ್ಮತವಾಗಿ ಬಂದಿದ್ದೆ ಆದರೆ ನಿನ್ನ ನೆತ್ತರವೇ ನಾನು ಕೊಡುವ ಉತ್ತರವಾಗಿತ್ತು. ಬಲು ಜೋರು. ದೀಪ, ಸಾಗರದ ಅಲೆಗಳ ನೋಟ ಚೆನ್ನ. ಹಸುರಿನ ಬನ ಸಿರಿಯನ್ನ ವರ್ಣಿಸಲು ಚೆನ್ನ. ತೊಳೆದ ಕನ್ನಡಿ ಅಂತಿರುವ ಈ ನಿನ್ನ ಮೈಮಾಟ ಇನ್ನೂ ಚೆನ್ನ. ಈ ನಿನ್ನ ಚಂದ ತುಂಬಿದ ದುಂಡದೆ ಚಂದ ತುಂಬಿದ ದುಂಡುಟಿಗಳಿಂದ
ಚುಂಬಿಸಿದರೆ ಇನ್ನೂ ಚೆನ್ನ. ಮಾತಿಗೆ ಮಾತು ಸಿಡಿಲಪ್ಪಳಿಸುವಂತ ನಡೆಯುವ ನಿನ್ನಂತ ಹೆಣ್ಣಿನೊಡನೆ ಕಾಮದಾಟ ಹೊಡಲು ನನಗೆ ಇನ್ನೂ ಚೆನ್ನ. ಏ ವಿಕ್ಕಿ, ಹಣವಿದೆ ಎಂದು ಮದದಲ್ಲಿ ಮರೆಯಬೇಡ. ನೋಡು, ನೀನು ಎತ್ತವರಿಗೆ ಆಶ್ರಯವಿತ್ತು, ಈ ನಿನ್ನ ಮನೆತನಕ್ಕೆ ಗೌರವವನ್ನು ಕೊಡುವ ಕರುಳಿನ ಕಂದನಾಗು. ಬಡವರನ್ನು ಬಡತನದಲ್ಲಿ ಸುಟ್ಟು ಹಾಕುತ್ತಿರುವ ನಯವಂಚಕರ ಪಾಲಿಗೆ ಸೇಡಿನ ಸಿಂಹವಾಗು. ಲಂಚ ಮೋಸ ಮಾಡುತ್ತಿರುವ ನಯವಂಚಕರಿಗೆ ಕಳೆಯುವ ಖಡ್ಗವಾಗು. ಪ್ರತಿಯೊಬ್ಬರ ತನುವನದಲ್ಲಿ ನೆಲೆಸುವ ಸಿಂಹವಾಗು. ಅದನ್ನು ಬಿಟ್ಟು ಎಣ್ಣೆಂಬ ಕಾಯವಾದ ಕುದುರೆಯನ್ನು ಹತ್ತಲು ಬಯಸಿದ್ದೆ, ಆದರೆ ನೀ ಸತ್ತರೂ ನಿನಗೆ ಸುಡಲು ಬೆಂಕಿ ಯಾರು ಹಚ್ಚಲು ಬರುವುದಿಲ್ಲ. ಅದನ್ನು ತಿಳಿದುಕೊಂಡು ಬಾಳು. ಈ ನಿನ್ನ ಹಿತ ನುಡಿಯನ್ನು ಕೇಳಲು ನನ್ನನ್ನೇನು ಹೊಸಗೂಚೆಂದು ತಿಳಿದಿರುವ ಮೇಲೆ ಮೆಚ್ಚಿದ ಚೆಲುವೆ ನಿನ್ನ ಮಾತಿನ ವಾಗ್ದಾನಕ್ಕೆ. ನಿನ್ನಂತ ಹೆಣ್ಣಿನೊಡನೆ ಕಾಮದಾಟವಾಡಲು ತುಂಬಾ ತುಂಬಾ ಇಷ್ಟ. ವಾರವ್ವ, ನೋಡಿದ ಕೂಡಲೇ ಸೊಕ್ಕೇರಿಸುವಂತ ಮೈ ಮಾಟವಿಂದ ಈ ವಿಕ್ಕಿಯ ಪಾಲಾಗಲೇಬೇಕು. ವಾರವ್ವ, ರಂಡೆಗೆ ಹುಟ್ಟಿದ ಷಂಡ ನನ್ನ ಮಗನೇ, ನೋಡು, ಬಲತ್ಕಾರವನ್ನ ಶಬ್ದವನ್ನು ಬಿಟ್ಟು ಬೇರೆ ಅರ್ಥವನ್ನೇ ತಿಳಿಯದ ಕಾಮುಕ. ನೋಡು, ಹೆಣ್ಣು ತಾನಾಗಿ ಒಲಿದರೆ ಅದು ತುತ್ತು ತಿನ್ನಿಸ್ತಾಳೆ. ಅದೇ ಒಂದು ಮಣ್ಣು ಮನಸ್ಸು ಮಾಡಿದರೆ ನಿನ್ನ ಜೀವಕ್ಕೆ ಆಪತ್ತು ತರುತ್ತಾಳೆ, ತಿಳಿದುಕೋ. ಎಲ್ಲಿದೆ ಆ ನಿನ್ನ ಶೀಲವಂತಿಕೆ? ಒಬ್ಬನಿಗೆ ನಗುವಿನಾಸೆ, ಇನ್ನೊಬ್ಬನಿಗೆ ಮುತ್ತಿನಾಸೆ, ಮತ್ತೊಬ್ಬನಿಗೆ ಮಲಗುವ ಆಸೆ ತೋರುವ ಕೆಟ್ಟ ಹೆಣ್ಣುಗಳ ತುಂಬಿ ತುಳುಕುತ್ತಿದೆ ಈ ನಿನ್ನ ಶೀಲವಂತಿಕೆ ಸಮಾಜದಲ್ಲಿ. ಅಷ್ಟೇ ಏಕೆ, ಸಾವಿರಾರು ಜನ ಸಮೂಹದಲ್ಲಿ ಕಟ್ಟಿದ ಮಾಂಗಲ್ಯವನ್ನು ಹರಿದಾಕೆ ತಾ ಮೆಚ್ಚಿದ ಮಿಂಡನೊಡನೆ ಸೇರಿ ಮೆರೆಯುತ್ತಿರುವ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಶೀಲವಂತಿಕೆ ಸಮಾಜದಲ್ಲಿ. ಗಂಡ ಕಟ್ಟಿದ ಕರಿಮಣಿ ತಾಳಿಯಲ್ಲಿ ಮಿಂಡ ಮಾಡಿಸಿಕೊಟ್ಟ ಬಂಗಾರದ ಮುತ್ತುಗಳನ್ನು ಹಾಕಿಕೊಂಡು ತಾನೊಬ್ಬ ಗರತಿ ಎಂದು ಬೀಗ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಶೀಲವಂತಿಕೆ ಸಮಾಜದಲ್ಲಿ. ತಾಳಿ ಎನ್ನುವ ಎರಡಕ್ಷರದ ಲೈಸೆನ್ಸ್ ಪಡೆದ ತನಗಿಷ್ಟವಾದವರ ಜೊತೆ ತಿಕ್ಕಾಟ ನಡೆಸಿ ಮೆಚ್ಚಿದವನಿಂದಲೇ ಗರ್ಭ ಧರಿಸುವ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಶೀಲವಂತಿಕೆ ಸಮಾಜದಲ್ಲಿ. ಕಟ್ಟಿಕೊಂಡ ಗಂಡ ಮಕ್ಕಳಲ್ಲಿ ಮಲಗಬಾ ಎಂದರೆ ತನಗೆ ಸಣ್ಣಗಾಗಿದೆ ಎಂದು ಮುಸುಗುಟ್ಟು ಮಲಗೆ ಮೆಚ್ಚಿದ ಮಿಂಡ ಕರೆದಕ್ಷಣವಾಗಿ ತನಗೆ ಇಷ್ಟ ಬಂದ ಭಂಗಿಯಲ್ಲಿ ರತಿ ಕ್ರೀಡೆ ತೀರಿಸಿ ಬರುವ ಈ ಕಲಿಕಾಲದ ಕಾಮ ಕಿಲೋತ್ತಮರಷ್ಟಿಲ್ಲ ಈ ನಿನ್ನ ಶೀಲವಂತಿಕೆ ಸಮಾಜದಲ್ಲಿ. ದೀಪ ಸಾಗರದಲ್ಲಿ ಅಂತ ಚುಮ್ಮದ್ರು ನನ್ನ ಕಾಮದ ಕಾರಂಜಿಯನ್ನು ಸಂತೃಪ್ತಿಗೊಳಿಸಿದರೆ ಸರಿ, ಇಲ್ಲವಾದರೆ ಪ್ರವೇಶಿಸುವನ ನಿನ್ನ ಅಂತರಂಗವನ್ನು. ಎಲ್ಲವೋ ಕಾಮುಕ, ಈ ನನ್ನ ಶೀಲಕ್ಕಾಗಿ ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ, ಆದರೆ ಈ ದೀಪಾಳ ಒಂದು ಅಂಗವನ್ನು ಮುಟ್ಟಲು ನಿನ್ನಿಂದ ಸಾಧ್ಯವಿಲ್ಲ. ನಿನ್ನ ಮಾತುಗಳಿಂದ ಕೇಳಿಸುತ್ತಿರುವೆ ನನ್ನ ಕಾಮದ ಕಾರಂಜಿಯನ್ನು. ಈ ಸಮಯದಲ್ಲಿ ಯಾರೇ ಅಡ್ಡ ಬಂದರೆ ಸರಿ, ಈ ಸುಂದರವಾದ ಪ್ರಕೃತಿಯಲ್ಲಿ ನನ್ನ ಆಸೆ
ಆಸೆಯನ್ನು ನಾನಿಂದ ನೀಗಿಸಿಕೊಳ್ಳುವೆ. ಬಾರೆ Thank you.